ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಲಕ್ಷ್ಮೀಕಾಂತ್. ಈ ಹಿಂದಿನ ವಿಡಿಯೋದಲ್ಲಿ ಪಲ್ಲವರ ರಾಜಕೀಯ ಬೆಳವಣಿಗೆ ಕುರಿತು ನೋಡಿದ್ದೇವೆ. ಇದು ಪಲ್ಲವರ ಸಂಬಂಧಿಸಿದಂತೆ ಭಾಗ ಎರಡು. ಇದರಲ್ಲಿ ಪಲ್ಲವರ ಆಡಳಿತ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ನೋಡೋಣ, ಮತ್ತು ಪಲ್ಲವರ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು, ಅವರ ಶಿಕ್ಷಣ ಸಾಹಿತ್ಯ ಹೇಗಿತ್ತು, ಕಲೆ ವಾಸ್ತುಶಿಲ್ಪ ಯಾವ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದಿತ್ತು, ಯಾವ ಯಾವ ರೀತಿಯ ಕಲೆ ವಾಸ್ತುಶಿಲ್ಪ ಅವರ ಕಾಲದಲ್ಲಿ ಉಗಮಗೊಂಡಿತ್ತು ಎಂಬುದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೆಯದಾಗಿ ಪಲ್ಲವರ ಆಡಳಿತ ವ್ಯವಸ್ಥೆ ಹೇಗಿತ್ತು, ಅದರಲ್ಲಿ ಪಲ್ಲವರ ರಾಜ್ಯವನ್ನು ನಾಲ್ಕು ಹಂತವಾಗಿ ವಿಂಗಡಣೆ ಮಾಡುತ್ತಾರೆ. ಒಂದು ಮಂಡಲಂ, ಎರಡು ಮಂಡಲಂ ಅಂದ ತಕ್ಷಣ ಕೊಟ್ಟಂ, ಮೂರನೇದು ನಾಡು, ನಾಲ್ಕನೇದು ಊರ್. ಈ ನಾಲ್ಕು ವಿಭಾಗಗಳಾಗಿ ರಾಜ್ಯವನ್ನು ವಿಂಗಡಣೆಯಾಗಿ ಮಾಡ್ತಾರೆ. ಸೊ ಈ ಕೊಟ್ಟಂನನ್ನು ರಾಜನಿಂದ ನೇಮಿಸಿಕೊಂಡ ಆಫೀಸರ್ ಈ ಕೊಟ್ಟಂನನ್ನು ಆಡಳಿತವನ್ನು ಮಾಡುತ್ತಾನೆ. ಹಾಗೆ ರಾಜನು ದೇವಸ್ಥಾನಗಳಿಗೆ ಭೂದಾನ ಮಾಡುತ್ತಿದ್ದ. ಈ ಭೂಮಿಯನ್ನು ದೇವದಾನ ಎಂದು ಕರೆಯುತ್ತಿದ್ದರು. ದೇವದಾನ ಎಂದರೆ ದೇವಸ್ಥಾನಗಳಿಗೆ ಭೂದಾನ ಮಾಡುವುದನ್ನು ದೇವದಾನ ಎನ್ನುತ್ತಾರೆ. ಹಾಗೆ ಬ್ರಾಹ್ಮಣರಿಗೆ ಇದೇ ಭೂಮಿಯನ್ನು ಕೊಡುವುದನ್ನು ಬ್ರಹ್ಮದೇಯ ಎಂದು ಕರೆಯುತ್ತಾರೆ. ಇದು ಬ್ರಾಹ್ಮಣರಿಗೆ, ಇದು ದೇವಸ್ಥಾನಕ್ಕೆ ಕೊಡುವ ಭೂಮಿ. ಈ ಎರಡೂ ಭೂಮಿಯು ತೆರಿಗೆಯಿಂದ ಮುಕ್ತಿ ಹೊಂದಿತ್ತು. ಅಂದರೆ ತೆರಿಗೆ ನೀಡುವಂತಿರಲಿಲ್ಲ, ತೆರಿಗೆಯಿಂದ ಎಕ್ಸೆಂಪ್ಟ್ ಆಗಿತ್ತು, ತೆರಿಗೆ ನೀಡುವಂತಿರಲಿಲ್ಲ. ಹಾಗೆ ಈ ಭೂಮಿಗೆ ನೀರಾವರಿ ವ್ಯವಸ್ಥೆಯನ್ನು ರಾಜನೇ ಕೊಡಬೇಕಾಗಿತ್ತು. ನೀರಾವರಿ ವ್ಯವಸ್ಥೆ, ರಾಜ ಅಂದರೆ ಸರ್ಕಾರವೇ ನೀರಾವರಿ ವ್ಯವಸ್ಥೆಯನ್ನು ಒದಗಿಸಿ ಕೊಡಬೇಕಾಗಿತ್ತು. ಹಾಗೆ ಪಲ್ಲವರ ಕಾಲದಲ್ಲಿ ವಿಲೇಜ್ ಅಸೆಂಬ್ಲಿ ಅಂದರೆ ಹಳ್ಳಿಯ ಸಭೆಗಳಿದ್ವು. ಆ ಸಭೆಗಳ ಮುಖ್ಯ ಕೆಲಸ ಭೂದಾಖಲೆ ಹೊಂದುವುದು. ಹಾಗೆ ಸ್ಥಳೀಯ ವ್ಯವಹಾರಗಳ ಪರಿಶೀಲನೆ ಆಗಿತ್ತು. ಭೂಮಿಯ ದಾಖಲೆ ಮತ್ತು ಸ್ಥಳೀಯ ವ್ಯವಹಾರಗಳ ಪರಿಶೀಲನೆ. ಈ ಸಭೆಯನ್ನು ಬ್ರಾಹ್ಮಣರು ನೋಡಿಕೊಳ್ಳುತ್ತಿದ್ದರು. ಬ್ರಾಹ್ಮಣರ ಕೈಯಲ್ಲಿ ಈ ಸಭೆಗಳು ಇದ್ದವು. ಇದು ಪಲ್ಲವರ ಆಡಳಿತ. ಈಗ ಪಲ್ಲವರ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು? ಸಾಮಾಜಿಕ ವ್ಯವಸ್ಥೆ ತುಂಬ ಕಠಿಣವಾದ ಜಾತಿ ಪದ್ಧತಿ ಇತ್ತು. ಇಲ್ಲಿ ಬ್ರಾಹ್ಮಣರು ಉನ್ನತ ಸ್ಥಾನದಲ್ಲಿದ್ದರು. ಹಾಗೆ ಇವರ ಸಮಾಜದಲ್ಲಿ ಶೈವರು ಮತ್ತು ವೈಷ್ಣವರ ಉಗಮ ಆಗುತ್ತದೆ. ಆದರೆ ಬುದ್ಧರು ಮತ್ತು ಜೈನರ ಅವನತಿ ಆಗುತ್ತದೆ. ಇಲ್ಲಿ ಬುದ್ಧ ಮತ್ತು ಜೈನ ಧರ್ಮ ಅವನತಿ ಹೊಂದುತ್ತದೆ. ಇಲ್ಲಿ ಶೈವ ಧರ್ಮ ಉಗಮವಾಗಲು ಕಾರಣ ಮತ್ತು ವೈಷ್ಣವ ಧರ್ಮ ಉಗಮವಾಗಲು ಕಾರಣ ಎರಡು ಪಂಗಡಗಳು ಬರ್ತವೆ. ಒಂದು ನಯನ್ಮಾರ್ ಶೈವರ ಉಗಮಕ್ಕೆ ಕಾರಣವಾಗುತ್ತೆ. ಹಾಗೆ ಅಲ್ವಾರ್ ಇವರು ವೈಷ್ಣವರ ಉಗಮಕ್ಕೆ ಕಾರಣವಾಗುತ್ತದೆ. ಹಾಗೆ ಇವರ ಕಾಲದ ಶಿಕ್ಷಣ ಮತ್ತು ಸಾಹಿತ್ಯ ನೋಡೋಣ.
ಶಿಕ್ಷಣ ಮತ್ತು ಸಾಹಿತ್ಯ, ಶಿಕ್ಷಣ ಮತ್ತು ಸಾಹಿತ್ಯವನ್ನು ನೋಡೋಣ. ಕಾಂಚಿ, ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಕಾಂಚಿ ಮತ್ತು ಘಟಿಕ ಇವೆರಡು ಅತಿ ಶ್ರೇಷ್ಠ ಕಲಿಕಾ ಕೇಂದ್ರಗಳಾಗಿದ್ದವು. ಘಟಿಕ ದೇಶ ಮತ್ತು ವಿದೇಶದ ವಿದ್ಯಾರ್ಥಿಗಳಿಗೆ ಮನಸ್ಸೆಳೆಯುತ್ತಿತ್ತು, ಅವರಿಗೆ ಅಲ್ಲಿಗೆ ಸೆಳೆಯುತ್ತಿತ್ತು ವಿದ್ಯಾಭ್ಯಾಸಕ್ಕೆ ಬರುವಂತೆ. ಅಷ್ಟರ ಮಟ್ಟಿಗೆ ಅದರ ಕೀರ್ತಿ ಇತ್ತು. ಕದಂಬರ ಸಂಸ್ಥಾಪಕನಾದ ಮಯೂರ ವರ್ಮ ವೇದಗಳನ್ನು ಇಲ್ಲಿ ಕಲಿಯಲು ಬಂದಿದ್ದ. ಹಾಗೆ ಈ ಪಲ್ಲವರ ಕಾಲದಲ್ಲಿ ಧರ್ಮಪಾಲ ನಳಂದ ವಿಶ್ವವಿದ್ಯಾಲಯದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾನೆ. ಅವನು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಾನೆ. ದಿಂಗನಾಗ ಮತ್ತು ದಂಡಿನಿ ನರಸಿಂಹವರ್ಮ ಎರಡನೇ ನರಸಿಂಹವರ್ಮನ ಕಾಲದಲ್ಲಿ ಆಶ್ರಯ ಪಡಿತಾರೆ. ಹಾಗೆ ಭಾರವಿ ಕೂಡ ಇಲ್ಲಿರ್ತಾನೆ. ಹಾಗೆ ಮಹೇಂದ್ರ ವರ್ಮ ಮತ್ತವಿಲಾಸನ ಪ್ರಹಸನದ ಬರೆದಂತಹ ಮಹೇಂದ್ರ ವರ್ಮ ಒಂದನೇ ಮಹೇಂದ್ರ ವರ್ಮನು ಕೂಡ ಇವರ ಕಾಲದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ್ದಾನೆ. ಅದಲ್ಲದೆ ನಯನ್ಮಾರ್ ಯಾರು, ವೈಷ್ಣವಿಸಂ ಸ್ಥಾಪಕಕ್ಕೆ ಕೊಡುಗೆ ನೀಡಿದ ನಯನ್ಮಾರ್ ಅವರು ದೇವರಂ ಎಂಬ ಮಂತ್ರಗಳನ್ನು ಬರೆಯುತ್ತಾರೆ. ಹಾಗೆ ಅಲ್ವಾರ್ಸ್ ವೈಷ್ಣವಿಸಂ ಸ್ಟಾರ್ಟ್ ವೈಷ್ಣವ ಧರ್ಮ ಸ್ಥಾಪನೆಗೆ ಕಾರಣವಾದಂಥ ಅಲ್ವಾರ್ಗಳು ಕೂಡ ನಾಲಾಯರ ದಿವ್ಯ ಪ್ರಬಂಧ ಎಂಬ ಮಂತ್ರಗಳನ್ನು ಇವರು ಬರೀತಾರೆ. ಹಾಗೆ ಇವರ ಕಾಲದಲ್ಲಿ ಇನ್ನೂ ಹೆಚ್ಚು ಸಾಹಿತ್ಯಕ್ಕೆ ಪ್ರೇರಣೆ ನೀಡಿದಂಥವರು ಪೆರುದೇವನಾರ್ ಇವರು ಮಹಾಭಾರತವನ್ನು ಭಾಷಾಂತರಗೊಳಿಸುತ್ತಾರೆ. ಭರತವೆಂಬ ಹೆಸರಿನಲ್ಲಿ ಮಹಾಭಾರತವನ್ನು ಇವರು ಭಾಷಾಂತರಿಸುತ್ತಾರೆ. ಇವರು ಎರಡನೇ ನಂದಿವರ್ಮನ್ ಕಾಲದಲ್ಲಿ ಕಂಡುಬರುತ್ತಾರೆ. ಹಾಗೆ ನಂದಿ ಕಲಂ ಭಾಗಂ ಇದು ಕೂಡ ಅತಿ ಮುಖ್ಯವಾದ ವರ್ಕ್. ಇದನ್ನು ಬರೆದವರು ಯಾರು ಅಂತ ನಮಗೆ ಇತಿಹಾಸದಲ್ಲಿ ಸಿಕ್ಕಿರುವುದಿಲ್ಲ. ಪಲ್ಲವರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ನೋಡೋದಾದರೆ, ಪಲ್ಲವರ ಕಾಲದಲ್ಲಿ ದ್ರಾವಿಡ ಶೈಲಿಯು ಪ್ರಾರಂಭಗೊಂಡಿತ್ತು. ಪಲ್ಲವರ ಕಾಲದಲ್ಲಿ ಕಲ್ಲಿನ ಉತ್ಖನನದ ಮೂಲಕ, ಅಂದರೆ ಕಲ್ಲನ್ನು ಕೆತ್ತುವುದರ ಮೂಲಕ ದೇವಸ್ಥಾನದ ನಿರ್ಮಾಣವು ತುಂಬ ಹೆಸರುವಾಸಿ ಆಯಿತು. ಅದಕ್ಕೆ ಉದಾಹರಣೆ ಅಂದರೆ ರಥಗಳನ್ನು, ಮಹಾಬಲಿಪುರಂನಲ್ಲಿರುವ ರಥಗಳ ಕೆತ್ತುವಿಕೆ. ಹಾಗೆ ಮಹೇಂದ್ರ ವರ್ಮ, ಇಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನಾವು 4 ಹಂತಗಳಲ್ಲಿ ನೋಡ್ತೀವಿ. ಒಂದನೇ ಹಂತ ಮಹೇಂದ್ರ ವರ್ಮನ ಕೊಡುಗೆ ಏನಪ್ಪ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ, ಇವರು ರಾಕ್ ಕಟ್ಟೆ ಟೆಂಪಲ್, ಅಂದರೆ ಕಲ್ಲುಗಳನ್ನು ಕೆತ್ತುವುದರ ಮೂಲಕ ದೇವಸ್ಥಾನಗಳ ನಿರ್ಮಾಣ ಮಾಡುವುದು ಒಂದನೇ ಮಹೇಂದ್ರ ವರ್ಮನ ಕೊಡುಗೆಯಾಗಿರುತ್ತದೆ. ಇವರ ಪ್ರಮುಖ ದೇವಾಲಯಗಳು ನಮಗೆ ಎಲ್ಲೆಲ್ಲಿ ಕಂಡುಬರುತ್ತವೆ? ಸೊ ಮೊದಲು ಇಲ್ಲಿ ಕಾಣುತ್ತಿರುವ ಈ ದೇವಾಲಯ ಇದೆಯಲ್ಲ, ಇದು ದ್ರಾವಿಡ ಶೈಲಿಯ ದೇವಾಲಯ. ಈ ದ್ರಾವಿಡ ಶೈಲಿ ದೇವಾಲಯ ಈ ಥರ ನೋಡಿದರೆ ನಮಗೆ ಇನ್ನೂ ಇದರಲ್ಲಿ ಫ್ಯೂಚರ್ಸ್ ತುಂಬ ಇದೆ, ಗುಣಲಕ್ಷಣಗಳು ತುಂಬ ಇದೆ. ಇದಕ್ಕೆ ಸಪ್ರೇಟಾಗಿ ದ್ರಾವಿಡ ಸ್ಟೈಲ್ ಅಂತ ಇನ್ನೊಂದು ಕ್ಲಾಸ್ನ ಮಾಡ್ತೀನಿ. ದ್ರಾವಿಡ ನಾಗರ ಬೇಸರ ಎಲ್ಲ ಶೈಲಿಯ ಗುಣಲಕ್ಷಣಗಳಿಗೆ ಅಂತ ಒಂದೊಂದು ಕ್ಲಾಸ್ ಮಾಡ್ತೀನಿ, ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು ದ್ರಾವಿಡ ಶೈಲಿಯ ದೇವಸ್ಥಾನ ಆಗಿರುತ್ತದೆ. ಹಾಗೆ ಮಹೇಂದ್ರ ವರ್ಮನು ನಮಗೆ ಅವನು ಕಟ್ಟಿದ ದೇವಾಲಯಗಳು ಎಲ್ಲೆಲ್ಲಿ ಕಂಡು ಬರ್ತವೆ ಅಂದರೆ ಮಹೇಂದ್ರವಾಡಿ, ಮಂಡಗಪಟ್ಟು, ವಲ್ಲಂ, ಸಿಯಾಮಂಗಳಂ ಮತ್ತು ದಲವನೂರು, ಇಲ್ಲಿ ನಮಗೆ ಮಹೇಂದ್ರ ವರ್ಮ ಕಟ್ಟಿದ ದೇವಾಲಯಗಳು ಕಂಡುಬರುತ್ತವೆ. ಹಾಗೆ ಎರಡನೇ ಸ್ಟೇಜ್ ಯಾವ ರೀತಿ ದೇವಸ್ಥಾನದ ಕಟ್ಟುವಿಕೆ ಬೆಳವಣಿಗೆ ಹೊಂದುತ್ತದೆ ಅಂದರೆ ಏಕಶಿಲಾ ರಥಗಳ ಮಂಟಪಗಳನ್ನು ಮಮಲ್ಲಾಪುರಂನಲ್ಲಿ ನೋಡಬಹುದು. ಅಂದರೆ ನಾವು ಇಲ್ಲಿ ಏಕಶಿಲಾ ರಥಗಳಂತ ಕರಿತೀವಿ. ಅಂದರೆ ಒಂದೇ ಕಲೆಯಿಂದ ಕೆತ್ತುವುದನ್ನು ಏಕಶಿಲಾ ರಥ ಎಂದು ಕರೀತಾರೆ. ಮಂಟಪವನ್ನು ಮಮಲಾಪುರಂನಲ್ಲಿ ನೋಡಬಹುದು. ನರಸಿಂಹವರ್ಮನು ಪಂಚಪಾಂಡವ ರಥ ಇಲ್ಲಿ ಕಾಣಿಸಿದೆ. ಇದೇ ಪಂಚಪಾಂಡವ ರಥ, ಇದನ್ನು ನರಸಿಂಹವರ್ಮನು ಮಮಲ್ಲಾಪುರಂನಲ್ಲಿ ಕಟ್ಟುತ್ತಾರೆ. ಹಾಗೆ
ಇದು ಪಂಚಪಾಂಡವ ರಥ ಎಂದು ಕರೆಯುತ್ತಾರೆ. ಅದರಲ್ಲಿ ಇಲ್ಲಿ ನಮಗೆ ಬಹುಮುಖ್ಯವಾಗಿ ಮೂರು ಮಂಟಪಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಮಹಿಷಾಸುರ ಮರ್ದಿನಿ ಮಂಟಪ ಹಾಗೂ ತ್ರಿಮೂರ್ತಿ ಮಂಟಪ ಮತ್ತು ವರಹ ಮಂಟಪ ತುಂಬ ಇಂಪಾರ್ಟೆಂಟ್ ಆದ ಮಂಟಪಗಳು. ಮಹಿಷಾಸುರ ಮರ್ದಿನಿ, ತ್ರಿಮೂರ್ತಿ ಮಂಟಪ ಹಾಗೂ ವರಹ ಮಂಟಪ ಅತಿ ಮುಖ್ಯ. ಹಾಗೆ ದೇವಸ್ಥಾನಗಳ ಕಟ್ಟುವಿಕೆ ಮೂರನೇ ಹಂತದಲ್ಲಿ ರಾಜಸಿಂಹನು ಅಂದರೆ ನರಸಿಂಹವರ್ಮ ಸೆಕೆಂಡ್ ಇವರು ರಚನಾತ್ಮಕ ದೇವಸ್ಥಾನದ ಕಟ್ಟುವಿಕೆ ಕೊಡುಗೆ ಮಾಡಿದ್ದಾರೆ. ಅಂದರೆ ಸ್ಟ್ರಕ್ಚರಲ್ ಕನ್ಸ್ಟ್ರಕ್ಷನ್ ಆಫ್ ದ ಟೆಂಪಲ್ ಪರಿಚಯಿಸ್ತಾರೆ. ಇವರು ಕಟ್ಟಿದ ಅತಿ ಪ್ರಮುಖ ದೇವಾಲಯಗಳು ಯಾವುದ್ಯಾವುದು ಅಂತ ಅಂದರೆ ಕೈಲಾಸನಾಥ ದೇವಸ್ಥಾನ, ಇದು ಗ್ರೇಟ್ ಪೀಸ್ ಆಫ್ ವರ್ಕ್ ಇಂದ ಪಲ್ಲವ ಡೈನಾಸ್ಟಿ ಅಂದರೆ ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಕೈಲಾಸನಾಥ ದೇವಸ್ಥಾನವು ಅತಿ ಹೆಚ್ಚು ಹೆಸರುವಾಸಿ ಪಡೆದಂಥ ದೇವಸ್ಥಾನವಾಗಿದೆ. ಹಾಗೆ ರಚನಾತ್ಮಕ ದೇವಸ್ಥಾನ ಕಟ್ಟುವಿಕೆಯಲ್ಲಿ ಇವರ ಕೊಡುಗೆ ತುಂಬ ಇತ್ತು. ಇಲ್ಲಿ ನಾವು ಫ್ರೆಸ್ಕೋ ಆರ್ಟ್ ಅಂತ ನಾವು ನೋಡ್ತೀವಿ. ಅಂದರೆ ಫ್ರೆಸ್ಕೋ ಆರ್ಟ್ ಅಂದರೆ ಗಂಗೆಯ ಉಗಮ, ಅಂದರೆ ಸ್ವರ್ಗದಿಂದ ಗಂಗೆ ಉಗಮ ಹೇಗಾಗ್ತಾರೆ ಅಂತ ಇರೋದು, ಮತ್ತು ಅರ್ಜುನ ತಪಸ್ಸು ಮಾಡ್ತಾ ಇರುವುದು, ಹಾಗೆ ಬೃಹತ್ ಗಾತ್ರದ ಆನೆ ಮತ್ತು ಸುಂದರವಾದ ಬೆಕ್ಕು, ಇವು ಫ್ರೆಸ್ಕೋ ಚಿತ್ರ ಬಿಡಿಸುವಿಕೆ ಅಂತ ಕರೀತಾರೆ. ಇದು ಪಲ್ಲವರ ಕಾಲದಲ್ಲಿ ಅತಿ ಮುಖ್ಯವಾಗಿ ನೋಡಬಹುದಾದ ಗುಣಲಕ್ಷಣಗಳ ಕಲೆ ಮತ್ತು ವಾಸ್ತುಶಿಲ್ಪದ ಗುಣಲಕ್ಷಣಗಳು. ಹಾಗೆ ಓಪನ್ ಆರ್ಟ್ ಗ್ಯಾಲರಿ ಕೂಡ ಅತಿ ಮುಖ್ಯವಾದ ಒಂದು ಗುಣಲಕ್ಷಣ ಇವರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ನೋಡಬಹುದು. ಇದು ಏಕಶಿಲಾ ರಥ, ಇಲ್ಲಿ ಗಂಗೆಯ ಉಗಮ, ಗಂಗೆ ಹೇಗೆ ಸ್ವರ್ಗದಿಂದ ಭೂಮಿಗೆ ಬರುತ್ತಾಳೆ ಎಂಬುದು ಈ ಚಿತ್ರದಲ್ಲಿ ನಾವು ನೋಡಬಹುದು. ಇದು ಫ್ರೆಸ್ಕೋ ಪೇಂಟಿಂಗ್ ಅಂತ ಕರೀತಾರೆ ಇದನ್ನು. ಇದಿಷ್ಟು ಪಲ್ಲವರ ಆಡಳಿತ ಹಾಗೂ ಪಲ್ಲವರ ಸಮಾಜ, ಪಲ್ಲವರ ಶಿಕ್ಷಣ ಮತ್ತು ಸಾಹಿತ್ಯ, ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪ. ಹಾಗೆ ಮುಂದಿನ ತರಗತಿಯಲ್ಲಿ ನಾವು ಇತಿಹಾಸದ ಸೌತ್ ಇಂಡಿಯಾ ಅಂದರೆ ದಕ್ಷಿಣ ಭಾರತದ ರಾಜರುಗಳಲ್ಲಿ ಚಾಲುಕ್ಯ ಮತ್ತು ರಾಷ್ಟ್ರಕೂಟರನ್ನು ನೋಡೋಣ. ಥ್ಯಾಂಕ್ ಯು.